ओम गम गणपतये नमः। ओम गुम गुरुभ्यो नमः। गुरवे राघवेन्द्राय भारतीयतये नमः। गुरुभ्यो नमः। ओम योमा अग्ने भागिनकं संतमथा भागं चिकीर्षति अभागमग्ने तं कुरु मामग्ने भागिनं कुरु भाग्यदेवतायै नमः। ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇದೇ ಮೊದಲ ಸಲ ನನ್ನ ಚಾನಲ್ ಬರ್ತಾ ಇದ್ರೆ ಅಂದರೆ ದಯವಿಟ್ಟು ಮರೆಯದೆ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬರೋರಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಕನ್ಯಾ ರಾಶಿಯ ಪ್ರತಿಯೊಬ್ಬರಿಗೂ ಸಹ ಈ ವಿಡಿಯೋ ರೀಚ್ ಆಗಬೇಕು, ಯಾಕಂದರೆ ಅವ್ರಿಗೆ ಗೊತ್ತಾಗಬೇಕು ಭಾಗ್ಯೋದಯ ಕಾಲ ಬಂದಿದೆ ಅಂತ, ಬರ್ತಾ ಇದೆ ಅಥವಾ ಬಂದಿದೆ ಅಂತ. ಯಾವಾಗಿಂದ? ಗುರು ಬಲ ಪ್ರಾರಂಭವಾದ್ರಿಂದ. ಯಾಕೆ? ಏಪ್ರಿಲ್ 13ನೇ ತಾರೀಕು ಪೂರ್ವಭಾದ್ರ ನಕ್ಷತ್ರ 3ನೇ ಪಾದ ಕುಂಭರಾಶಿಯಿಂದ ಪೂರ್ವಭಾದ್ರ ನಕ್ಷತ್ರ 4ನೇ ಪಾದ ಮೀನರಾಶಿಗೆ ಗುರುಗ್ರಹದ ಸಂಚಾರ ಆಗಲಿದೆ. 1 ವರ್ಷಗಳ ಕಾಲ ಗುರುಗ್ರಹ ಸ್ವಸ್ಥಾನ ಮೀನರಾಶಿಯಲ್ಲಿ 2023 ಏಪ್ರಿಲ್ ತನಕ ಇರ್ತಾರೆ. ಸೊ ಆದ್ದರಿಂದ 1 ವರ್ಷ ಪೂರ್ಣವಾದಂತಹ ಫುಲ್ ಗುರುಬಲ ಯಾರಿಗೆ? ಕನ್ಯಾ ರಾಶಿಯವರಿಗೆ. ಸೊ ಅದರಿಂದ ಗುರುಗೋಚಾರ ಫಲ ಕನ್ಯಾ ರಾಶಿಯವರಿಗೆ ಯಾವ ರೀತಿಯಲ್ಲಿದೆ ಖಂಡಿತವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾನೆ. ಸೊ ಗುರುಬಲ ಇದ್ದಾಗ ದೋಷಾನ್ ಲಕ್ಷಾನ್ ಪ್ರಹರಂತಿ ಅಂತ, 1 ಲಕ್ಷ ದೋಷ ಇದ್ದರೂ ಒಂದು ಗುರು ಅದನ್ನು ಪರಿಹಾರ ಮಾಡ್ತಾನಂತ. ಆದ್ದರಿಂದ ನೀವು ಈಗ 2019, 2020, 2021, 2022 ಎಲ್ಲ 2020, 2021, 2022 ಈ ಪಂಚಮಶನಿ ಪ್ರಭಾವದಿಂದ ಬಹಳ ದುಃಖಗಳನ್ನು ಅನುಭವಿಸಿದ್ದೀರಿ. 2020, 2021 ಅಂತೂ ಸಾಕೋಬೇಕು ಅನ್ನುವಷ್ಟು ಪಂಚಮಶನಿಯಿಂದ ಬಹಳ ದುಃಖಗಳನ್ನು ಅನುಭವಿಸಿದ್ದೀರಿ ಕನ್ಯಾ ರಾಶಿಯವರು. ಸೊ ಈಗ ಪಂಚಮಶನಿಯು ಏಪ್ರಿಲ್ ಮುಗಿದೋಗುತ್ತೆ, ಹಾಗೂ ಬಹಳ ವಿಶೇಷವಾಗಿ ಗುರುಬಲ ಸಪ್ತಮದಿಂದ ಪೂರ್ಣ ಗುರುದೃಷ್ಟಿ, ಪೂರ್ಣ ಗುರುಬಲ ಪ್ರಾರಂಭವಾಗಲಿದೆ. ಭಾಗ್ಯೋದಯ ಕಾಲ ನಿಮಗೆ. ಸೊ ಕಷ್ಟಗಳೆಲ್ಲ ಮುಗೀತು, ಒಳ್ಳೆಯ ಕಾಲ ಬಂತು ಅಂತ ಅಂದ್ಕೊಳ್ಳಿ ಅಂತ ನಾನು ಖಂಡಿತವಾಗಿ ಪ್ರತಿಯೊಂದು ಕನ್ಯಾ ರಾಶಿಯವರಿಗೆ ಹೇಳ್ತೇನೆ. ಅದಕ್ಕೆ ಕಷ್ಟ ಸ್ವಾಮಿ ಕಷ್ಟ ಗುರುಗಳೇ ಅಂತಿದ್ದವರಿಗೆಲ್ಲ ಹೇಳ್ತಾ ಇರ್ತೇನೆ, ಸ್ವಲ್ಪ ತಡ್ಕೊಳ್ರಪ್ಪ, ನಿಮಗೆ ಏನೋ ಅರ್ಜೆಂಟ್ ಮಾಡಿ ಸ್ವಲ್ಪ ತಡ್ಕೊಳ್ಳಿ, ಇನ್ನೊಂದು ಸ್ವಲ್ಪ ತಾಳ್ಮೆ ವಹಿಸ್ಕೊಂಬಿಡಿ, ಏಪ್ರಿಲಿಂದ ಆಚೆಗೆ ನಿಮಗೆ ಗುರುಬಲ ಬರ್ತದೆ ಅಂತ. ಸೊ ಏನೇನು ಆಗುತ್ತೆ ಈ ಗುರುಬಲದಲ್ಲಿ, ಏನೇನು ಮಾಡಬಹುದು ಅಂತ ನೀವು ಕೇಳೋದಾದರೆ, ಬಹಳ ಮುಖ್ಯವಾಗಿ ಅವಿವಾಹಿತರಿಗೆ ವಿವಾಹ ಸಿದ್ಧಿಯೋಗ. ಕನ್ಯಾ ರಾಶಿ ಅವಿವಾಹಿತರಿದ್ದಲ್ಲಿ ಖಂಡಿತವಾಗಿ ವಿವಾಹ ಸಿದ್ಧಿಯೋಗ ಇದೆ. ಸಪ್ತಮಾಧಿಪತಿಯಾಗಿ ಗುರುಗ್ರಹ ಸಪ್ತಮಕ್ಕೆ ಬರೋದರಿಂದಾಗಿ ಖಂಡಿತವಾಗಿ ಅವಿವಾಹಿತರಿಗೆ ವಿವಾಹ ಸಿದ್ಧಿಯೋಗ. ಇನ್ನು ವಿವಾಹಿತ ಗಂಡ ಹೆಂಡತಿ ಜಗಳ ಮನಸ್ತಾಪ ಇತ್ಯಾದಿ ಪರಾಕಾಷ್ಠೆಯಲ್ಲಿದ್ದರೆ ಅದು ಪರಿಹಾರವಾಗಿ ಖಂಡಿತವಾಗಿ ಅವರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗ್ತದೆ. ಗೊತ್ತಲ್ವಾ, ಕನ್ಯಾ ರಾಶಿಯವರಿಗೆ ಸುಖ ದಾಂಪತ್ಯ ಜೀವನ ಯೋಗ ಈ ಗುರುಬಲ ನೀಡ್ತದೆ. ಇನ್ನು ಕೆಲವರು ಡೈವರ್ಸ್ ಆಗೋಗಿದೆ ಅಂತಲೋ ಬೇರೆ ಇತ್ಯಾದಿ ಕಾರಣಗಳಿಂದ ಸೆಕೆಂಡ್ ಮ್ಯಾರೇಜ್ಗೆ ಟ್ರೈ ಮಾಡ್ತಾಯಿದ್ರೆ ಅಂದರೆ ಖಂಡಿತ ಅದಕ್ಕೂ ಸಹ ಅನುಕೂಲ ಆಗಲಿದೆ, ಒಳ್ಳೆಯದಾಗತ್ತೆ, ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಎಸ್, ನೆಕ್ಸ್ಟ್ ಇನ್ಯಾವ ರೀತಿಯಲ್ಲಿ ಒಳ್ಳೆಯದಾಗಲಿದೆ? ಸಂತಾನಾಪೇಕ್ಷಿಗಳು, ಕನ್ಯಾ ರಾಶಿ ನಮ್ಮದು, ನಮಗಿನ್ನೂ ಬಹಳ ವರ್ಷ ಆಯಿತು ಸ್ವಾಮಿ ಮದುವೆಯಾಗಿ ಮಕ್ಕಳಾಗಿಲ್ಲ ಅಂತನೋ, ಅಥವಾ ಒಂದು ಮಗು ಇದೆ ಇನ್ನೊಂದು ಮಗು ಆಗಬೇಕು ಅಂತನೋ, ಈ ಥರ ಕನ್ಯಾ ರಾಶಿಯ ಸಂತಾನ ಅಪೇಕ್ಷಿತರೇನಿದ್ದೀರಿ, ನಿಮಗೆ ಖಂಡಿತವಾಗಿ ಸಂತಾನ ಆಗುವಂತಹ ಸಮಯ, ಪ್ರಯತ್ನ ಮಾಡಿದರೆ ಖಂಡಿತವಾಗಿ ಸಂತಾನ ಆಗ್ತದೆ. ಇನ್ನೇನು ಒಳ್ಳೆಯದಾಗಲಿದೆ? ಸಾಲಗಳು, ಸಿಕ್ಕಾಪಟ್ಟೆ ಏನಾದ್ರು ಸಾಲಗಳು ಮಾಡ್ಕೊಂಬಿಟ್ಟಿದ್ದೀನಿ ಸ್ವಾಮಿ, ನನಗೆ ಹೆಂಗೆ ಈ ಸಾಲದಿಂದ ಹೊರಬರೋದೊಂದು ಗೊತ್ತಾಗ್ತಾ ಇಲ್ಲ ಅಂತಂದರೆ, ನಿಮಗೆ ಏನು ನಿಮ್ಮ ಸ್ನೇಹಿತರಿಂದ ಒಂದಿಷ್ಟು ಧನ ಸಹಾಯ, ಅಥವಾ ಹಿರಿಯರಿಂದ, ನಿಮ್ಮ ಕುಟುಂಬದ ಹಿರಿಯರಿರಬಹುದು, ಗುರು ಹಿರಿಯರು ಅಂತ ನೀವು ನೀವು ವ್ಯವಹರಿಸುವಂಥ ದೊಡ್ಡವರಿರಬಹುದು, ಅವರಿಂದ ಒಂದಿಷ್ಟು ಸಹಾಯ ಸಿಕ್ಕಿ ನಿಮಗೆ ನಿಮ್ಮ ಸಾಲ ಸೋಲುಗಳನ್ನು ತೀರಿಸ್ಕೊಳ್ಳಿಕ್ಕೆ ಅವಕಾಶಗಳು ಸಿಗ್ತದೆ. ಇನ್ನೇನು ಒಳ್ಳೆಯದಾಗಲಿದೆ ಗುರುಗಳೇ ಅಂತ ತುಂಬ ಇದೆ ಅಲ್ಲಿ ಇಷ್ಟು. ವಿದೇಶ ಪ್ರಯಾಣ ಮಾಡಬೇಕು ಅಂದ್ಕೊಂಡವರಿಗೆ, ವಿದೇಶಕ್ಕೆ ಹೋಗಿ ವಾಸ ಮಾಡಬೇಕು ಅಂದರೆ, ಸುಮಾರು ಜನಕ್ಕೆ ನಾನೇ ಹೇಳ್ತೇನೆ ಕನ್ಯಾ ರಾಶಿ ಇಷ್ಟು ದಿವಸ ಕೇಳಿದವರಿಗೆ, ಸ್ವಾಮಿ ಫಾರಿನ್ಗೆ ಹೋಗಬೇಕು, ಅಲ್ಲೇ ಕೆಲಸ ಮಾಡಬೇಕು, ಅಲ್ಲೇ ಇರಬೇಕು ಅಂದ್ಕೊಂಡವರಿಗೆಲ್ಲ ಶಿಫ್ಟ್ ಆಗಬೇಕು ಅಂದ್ಕೊಂಡವ್ರೆ, ಏ ಬಡ ಬಡ ಬಡ, ಈಗ ಪಂಚಮಶನಿಯಲ್ಲಿ ಹೋಗಿಬಿಡ್ರಿ ಅಂತ ನಾನು ಸುಮಾರು ಜನಕ್ಕೆ ಹೇಳಿದ್ದೇನೆ, ಅವಕಾಶ ಬಂದರೂ ಹೋಗಿಬಿಡ್ರಿ ಅಂತ. ಈಗ ಹೇಳ್ತೇನೆ, ಖಂಡಿತವಾಗಿ ಕನ್ಯಾ ರಾಶಿಯವರು ವಿದೇಶ ಪ್ರಯಾಣ ಮಾಡಿ, ಹಾಗೂ ಅಂದರೆ ವೈಯಕ್ತಿಕ ಜಾತ್ರದ ಸಮಸ್ಯೆ ಇದ್ದರೆ ಮಾತ್ರ ಬೇಡ, ಅದು ಪರಿಶೀಲನೆ ಮಾಡಬೇಕಾಗತ್ತೆ. ಅದು ಬಿಟ್ಟು ಸಾಮಾನ್ಯವಾಗಿ ಖಂಡಿತವಾಗಿ ಕನ್ಯಾ ರಾಶಿಯವರು ವಿದೇಶ ಪ್ರಯಾಣ ಯೋಗವನ್ನು ಖಂಡಿತ ವಿದೇಶ ಪ್ರಯಾಣವೂ ಮಾಡಬಹುದು, ಅಲ್ಲಿಯೇ ಹೋಗಿ ವಾಸ ಸಹ ಮಾಡಬಹುದು, ವಾಸ ಮಾಡಬಹುದು ಆಯ್ತಲ್ವಾ, ಏನೂ ತೊಂದರೆ ಇಲ್ಲ. ದೂರ ಪ್ರಯಾಣಗಳಿಗೆಲ್ಲರಿಗೂ ಸಹ, ಎಲ್ಲದಕ್ಕೂ ಸಹ ಅನುಕೂಲ ಆಗಲಿದೆ. ಟ್ರಾನ್ಸ್ಫರ್ಗಳಿಗೆ ವಿಶೇಷವಾಗಿ
ಉದ್ಯೋಗ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಯೋಗ. ಯಾಕೆ ಅಂದರೆ ಕರ್ಮಸ್ಥಾನಕ್ಕೆ ಗುರುವಿನ ಪೂರ್ಣ ದೃಷ್ಟಿ ಇರ್ತದೆ ಮಿಥುನಕ್ಕೆ. ಆದ್ದರಿಂದ ಸೊ ಅದ್ಭುತವಾಗಿ ನಿಮಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಯೋಗ ತುಂಬ ಚೆನ್ನಾಗಿದೆ. ಅದೇ ರೀತಿಯಲ್ಲಿ ಪ್ರಮೋಷನ್ಗಳಿಗೋಸ್ಕರ ಪ್ರಯತ್ನ ಮಾಡ್ತಾಯಿದ್ರೆ ಅಥವಾ ಟ್ರಾನ್ಸ್ಫರ್ಗೋಸ್ಕರ ಟ್ರೈ ಮಾಡ್ತಾಯಿದ್ರೆ, ಇನ್ನು ಕೆಲವರು ಕನ್ಯಾ ರಾಶಿಯವರು ಸೈಟ್ ತೊಗೊಬೇಕು ಅಂದ್ಕೊಂಡಿದ್ದೀರಿ ಅಥವಾ ಇರುವಂಥ ಸೈಟಲ್ಲಿ ಮನೆ ಕಟ್ಟಿಸ್ಬೇಕು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಿ, ಏನೋ ಒಂದು ವಾಹನ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಿ, ಖಂಡಿತವಾಗಿ ಮಾಡಿ, ಏನು ತೊಂದರೆ ಇಲ್ಲ, ಒಳ್ಳೆಯದು ಆಗ್ತದೆ. ಗೋಚಾರದಲ್ಲಿ ಏನು ಸಮಸ್ಯೆ ಇಲ್ಲ. ವೈಯಕ್ತಿಕ ಜಾತಕದ ಸಮಸ್ಯೆ ಇದ್ದರೆ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಬೇಕಷ್ಟೆ. ತಾಯಿಯವರ ಆರೋಗ್ಯ ವೃದ್ಧಿ ಆಗ್ತದೆ ಅಂತ ಕಂಡು ಬರ್ತಾ ಇದೆ. ಸೊ ನಿಮ್ಮ ತಾಯಿಯವರ ಒಂದು ಆರೋಗ್ಯದಲ್ಲಿ ಏನಾದರೂ ಏರುಪೇರಾಗಿದ್ದು ನಿಮಗೆ ಮನಸ್ಸಿಗೆ ಬೇಜಾರಾಗಿದ್ದರೆ ಖಂಡಿತ ಏನೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ವಿವಾಹಿತ ಕನ್ಯಾ ರಾಶಿಯ ಸ್ತ್ರೀಯರಿಗೆ ತವರು ಮನೆಯಿಂದ ಒಂದಿಷ್ಟು ಅನುಕೂಲತೆಗಳು ಸಿಗುವಂಥ ಸಾಧ್ಯತೆ, ಭೂಮಿ ಅಥವಾ ತವರು ಮನೆಯಿಂದ ಒಂದಿಷ್ಟು ಆಸ್ತಿ ಸಹಾಯ ಇದೆಲ್ಲದೂ ಸಹ ಸಿಗುವಂಥ ಸಾಧ್ಯತೆ ತೀರಾ ಚೆನ್ನಾಗಿದೆ. ಇನ್ನು ನಿಮ್ಮ ಮಾತಿನಿಂದಾಗಿ ಕೆಲವಿಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೆ, ಈ ಹಿಂದೆ ಒಂದಿಷ್ಟು ಮಾತಾಡಿ ಎಡವಟ್ಟಾಗಿರ್ತಕ್ಕಂಥದ್ದು, ಅಯ್ಯೋ ಏನೇ ಒಂದಿಷ್ಟು ನಿಮ್ಮ ಮೇಲೆ ಆಪಾದನೆಗಳು ಬಂದಿದ್ದೆಲ್ಲ ಸ್ವಲ್ಪ ಸರಿ ಹೋಗ್ತದೆ, ನಿಮ್ಮ ಮಾತು ಸರಿ ಹೋಗ್ತದೆ. ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳು, ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದಂಥ ಸಮಯ ಅಂತ ಹೇಳ್ಬೋದು ಈ ವರ್ಷ. ಏನಾದರೂ ದೊಡ್ಡ ದೊಡ್ಡ ಹೈಯರ್ ಸ್ಟಡೀಸ್ ಮಾಡ್ತಿರ್ತಕ್ಕಂಥವ್ರು, IAS KAS ಇದೆಲ್ಲ ಏನಾದರೂ ಕಟ್ತೀವಿ, ಎಕ್ಸಾಮ್ಸ್ ಕಟ್ತೀವಿ, ಗೌರ್ಮೆಂಟ್ ಜಾಬ್ಗೋಸ್ಕರ ಟ್ರೈ ಮಾಡ್ತೀವಿ, ಎಲ್ಲದೂ ಮಾಡ್ಬೋದು, ತುಂಬ ಒಳ್ಳೆಯ ಟೈಮ್ ಇದು. ಕನ್ಯಾ ರಾಶಿಯವರಿಗೆ ಭಾಗ್ಯೋದಯ ಕಾಲ, ಒಂಥರ ಲಕ್ ಫ್ಯಾಕ್ಟರ್, ಗುರುಬಲ ಆರಂಭ, ಪವರ್ಫುಲ್ ಗುರುಬಲ ಮಾತ್ರ ಇದು, ಚಿಕ್ಕಪುಟ ಗುರುಬಲ ಅಲ್ಲ, ಪವರ್ಫುಲ್ ಗುರುಬಲ. ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ವ್ಯವಹಾರ ಮಾಡ್ತೀನಿ ಅಂದರೆ, ಪಾರ್ಟ್ನರ್ಸ್ ಮಧ್ಯೆ ಏನಾದ್ರು ಸಮಸ್ಯೆ ಇದ್ದರೆ ಎಲ್ಲ ಬಗೆಹರಿಸ್ಕೊಳ್ಬಹುದು, ಖಂಡಿತವಾಗಿ ಅನುಕೂಲ ಆಗಲಿದೆ. ಆಯ್ತಲ್ವಾ? ಇದು ಎಲ್ಲದಕ್ಕೂ ಪೂರಕವಾಗಿ ನಿಮಗೆ ಬಹಳ ಮುಖ್ಯವಾಗಿ ಒಂದಿಷ್ಟು ಗುರುವಿನ ಆರಾಧನೆ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಸ್ವಲ್ಪ ಬೇಗವಾಗಿ ಶೀಘ್ರವಾಗಿ ಫಲ ಸಿಗುತ್ತೆ, ಬೇಗ ಶೀಘ್ರವಾಗಿ ಸಿಗುತ್ತೆ ಅಂತ ಎರಡು ಒಂದೇ ಅಲ್ಲ, ಬೇಗ ಶೀಘ್ರ ಇರಲಿ, ಶೀಘ್ರವಾಗಿ ನಿಮಗೆ ಫಲ ಸಿಗ್ತದೆ. ಗುರುವಿನ ಆರಾಧನೆ ಮಾಡಿಕೊಳ್ಬೇಕು. ನಾನು ನಿಮಗೆ ಎರಡು ರೀತಿಯಲ್ಲಿ ಗುರುಗ್ರಹದ ಆರಾಧನೆಯನ್ನು ಬಹಳ ಮುಖ್ಯವಾಗಿ ಹೇಳ್ತೇನೆ. ಬಹಳ ಪವರ್ಫುಲ್ಲಾಗಿರ್ತಕ್ಕಂಥ ಶೀಘ್ರ ಫಲಪ್ರದಾಯವಾದಂತಹದ್ದು ಯಾವುದಪ್ಪ ಅಂತಂದರೆ ಹೋಮ ಹವನಗಳು ಹಾಗೂ ರತ್ನಧಾರಣೆ. ಆಯ್ತಲ್ವಾ? ಸೊ ನಾವು April 1 ಅಮಾವಾಸ್ಯೆ ಪರ್ವಕಾಲ ಮಹಾಗುರು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಲೈವಲ್ಲಿ ಮೆಸೇಜ್ ಸಂಕಲ್ಪ ಆಗುತ್ತೆ, ಇಡೀ ಹೋಮ ನೀವು ಲೈವ್ ನೋಡ್ತೀರಾ, ಹಾಗೂ ಪ್ರಸಾದವ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರ್ತದೆ. ಸೊ ಗುರು ಶಾಂತಿ ಹೋಮದಲ್ಲಿ ಕಡ್ಡಾಯವಾಗಿ, ಯಾಕೆಂದರೆ ಈ ಗುರುಬಲ ನಿಮಗೆ ಈಗಿರೋದ್ರಿಂದ, ಐ ಮೀನ್ ಆರಂಭ ಆಗ್ತಿರೋದ್ರಿಂದ ಪೂರ್ವ ಸಿದ್ಧತೆ ಅನ್ನೋ ರೀತಿಯಲ್ಲಿ ಮಹಾಗುರು ಶಾಂತಿ ಹೋಮದಲ್ಲಿ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ತುಂಬ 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 ಏನೋ ನೀಡ್, ಅವಶ್ಯಕತೆ ತುಂಬ ಜಾಸ್ತಿ ಇದೆ ಗುರುದು. ಗೊತ್ತಲ್ವಾ? ಇನ್ನು ರತ್ನಧಾರಣೆ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರವಾಗಿ ಒಂದು ವಿಶೇಷವಾದ ಕನಕವರ್ಣಿಕಾ ಅನ್ನುವಂಥ ಒಂದು ವಿಶೇಷವಾದ ಒಂದು ರತ್ನವನ್ನು ಪ್ರತಿಯೊಂದು ಸಂಕಲ್ಪ ಸೇವೆ ಕೊಡುವಂತಹ ಕನ್ಯಾ ರಾಶಿ ಯಾರ್ಯಾರು ಸಂಕಲ್ಪ ಸೇವೆ ಕೊಡ್ತಾರೋ ಗುರುಶಾಂತಿ ಹೋಮಕ್ಕೆ ಇನ್ನೂ ಹಲವಾರು ಹೋಮಗಳಿರ್ತವೆ ಅಮಾವಾಸ್ಯ ಹೋಮದಲ್ಲಿ, ವಿಶೇಷವಾಗಿ ಗುರುಶಾಂತಿ ಮಾಡ್ತಾ ಇದ್ದೀವಿ. ಈ ಒಂದು ಕನಕವರ್ಣಿಕಾ ರತ್ನವನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಸೊ ಧಾರಣೆ ಮಾಡ್ಕೊಳ್ಳೋಕೆ ನಿಮಗೆ ಅನುಕೂಲ ಆಗಲಿ ಅಂತ ಒಂದು ಚೈನ್ ಸಹ ಕೊಡ್ತೇವೆ. ಗೊತ್ತಲ್ವಾ? ಪ್ರತಿಯೊಬ್ಬರ ಕನ್ಯಾ ರಾಶಿಯ ಕುತ್ತಿಗೆಯಲ್ಲಿ ಇದು ಕನಕಪುಷ್ಯರಾಗ ಅಲ್ಲ, ಇದು ಒಂದು ಉಪರತ್ನ ಕನಕವರ್ಣಿಕಾ ಅಂತ. ಈ ಒಂದು ರತ್ನವನ್ನು ಪ್ರತಿಯೊಂದು ಕನ್ಯಾ ರಾಶಿಯರು ನಿಮ್ಮ ಕುತ್ತಿಗೆಯಲ್ಲಿ ಹಾಕ್ಕೊಳ್ಳಿ. ಗುರುಬಲ ಡಬಲ್ ಕೆಲಸ ಮಾಡಬೇಕು ನಿಮಗೆ. ಗೊತ್ತಲ್ವಾ? ಪವರ್ಫುಲ್ ಇಂಜಿನ್, ಡಬಲ್ ಇಂಜಿನ್ ಥರ ಕೆಲಸ ಮಾಡಬೇಕು. ಯಾಕೆಂದರೆ ನಿಮಗೆ ಈ 2.5 ವರ್ಷದಿಂದ ಪಂಚಮಶನಿ ಷಷ್ಠ ಗುರು ಒದ್ದಾಡ್ಬಿಟ್ಟಿದ್ದೀರಾ, ಪಂಚಮದಲ್ಲಿ ಗುರು ಬಂದಾಗೂ ನೀಚ ಗುರುವಿಂದಾಗಿ ಗುರುಬಲ ಸಿಕ್ಕಿಲ್ಲ, ಅದೆಲ್ಲದೂ ಒಟ್ಟಿಗೆ ಒಂದೇ ಸಲ ನಿಮಗೆ ಪವರ್ ಬರಬೇಕು. ಆದ್ದರಿಂದ ಈ ಕನಕವರ್ಣಿಕಾ ಅನ್ನುವ ರತ್ನವನ್ನು ದಯವಿಟ್ಟು ಧಾರಣೆ ಮಾಡಿಕೊಳ್ಳಿ. ಹೋಮ ಹವನದ ಪುಣ್ಯನೂ ಬರುತ್ತೆ, ಹೋಮದ ಎಲ್ಲ ಹೋಮದ ಭಸ್ಮ, ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ ಎಲ್ಲದೂ ಸಹ ಕಳಿಸ್ಕೊಡ್ತೇವೆ. ಹೇಗಿದ್ರು ಡೈಲಿ ಅದನ್ನ ಹಣೆಗಚ್ಕೊಳ್ಳಿ, ಹಾಗೂ ಕುತ್ತಿಗೆಯಲ್ಲಿ ಈ ಕನಕವರ್ಣಿಕಾ ರತ್ನವನ್ನು ಧಾರಣೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಗುರುಬಲ ಅಂತ. ಇಲ್ಲ ಸ್ವಾಮಿ, ನಮಗೆ ಧಾರಣೆ ಮಾಡ್ಕೊಳ್ಳೋಕೆ ಆಗಲ್ಲ, ಈ ರತ್ನನ ಈ ಸ್ಟೋನನ್ನು ಹಾಕ್ಕೊಳ್ಳೋಕ್ಕಾಗಲ್ಲ, ಈ ಹಲವಾರು ರೀಸನ್ ಏನೋ ರೀಸನ್ ಇರ್ಬೋದು, ನನ್ನೊಟ್ಟು ಆಗಲ್ಲ, ಬಟ್ ನನಗದು ಏನು ಮಾಡೋದು ಅಂತ ಕೇಳಿದ್ರೆ, ಇದನ್ನು ನಿಮಗೆ ಪಾರ್ಟ್ ಬಿ ಎರಡನೇ ಪರಿಹಾರವಾಗಿ ನಿಮಗೆ ಹೇಳ್ತೇನೆ. 1 KG ಕಡಲೆಕಾಳು ಗುರುವಾರಗಳಲ್ಲಿ ಒಂದು ಅರಿಶಿನ ಬಣ್ಣದ ಯೆಲ್ಲೋ ಕಲರ್ ವಸ್ತ್ರ ತೊಗೊಳ್ಳಿ, ಅದರಲ್ಲಿ 1 KG ಕಡಲೆಕಾಳು ಹಾಕ್ಕೊಳ್ಳಿ, ಅದರಲ್ಲಿ ವಿಳಿದೆಲೆ ಅಡಿಕೆ ಇಟ್ಟು ಅದರಲ್ಲಿ ಈ ಒಂದು ಕನಕವರ್ಣಿಕಾ ರತ್ನವನ್ನು ಇಟ್ಟು ಅದನ್ನು ದಾನ ಮಾಡಿಬಿಡಿ. ಗೊತ್ತಲ್ವಾ? ಹಾಗೂ ನೆಕ್ಸ್ಟ್ ತಿಂಗಳಿಗೊಮ್ಮೆ ಆದರೂ ಸಹ, ಆಗ ರತ್ನ ಇರೋದಿಲ್ಲ, ಒಂದೇ ಸಲ ರತ್ನ ಕೊಡೋದು, ನೆಕ್ಸ್ಟ್ ಸಲ ಕೊಡಬೇಕಾದ್ರೆ ಕಡಲೆಕಾಳನ್ನಾರು ಪ್ರತಿ ತಿಂಗಳಿಗೊಮ್ಮೆನಾರು ಗುರುವಾರಗಳಲ್ಲಿ ಕಡಲೆಕಾಳನ್ನು ದಾನ ಮಾಡಿ ಖಂಡಿತವಾಗಿ ನಿಮಗೆ ಅನುಕೂಲ ಆಗುತ್ತೆ. ಸೊ ಈ ಸಂಕಲ್ಪ ಸೇವೆ ಕೊಡುವಂಥ ಪ್ರತಿಯೊಬ್ಬರಿಗೂ ಇದನ್ನು ಕೊಡ್ತೇವೆ. ಧಾರಣೆ ಮಾಡ್ಕೊಳ್ಳಿ, ನೀವೇ ಹಾಕ್ಕೊಳ್ಳಿ ಇದನ್ನು ಕುತ್ತಿಗೆಗೆ, ಇಲ್ಲ ಅಂತಂದರೆ ಅದನ್ನು ನೀವು ಪ್ರತಿಯೊಬ್ಬರು ಸಹ ಅಂದರೆ ದಾನ ಮಾಡಬಹುದು ಇದನ್ನು ಅಂತ.
ಅದು ಬಿಟ್ಟರೆ ದತ್ತಾತ್ರೇಯ ವಜ್ರಕವಚ ಸ್ತೋತ್ರವನ್ನು ಪಠಿಸಿ ತುಂಬ ಒಳ್ಳೆಯದು, ಗುರುಗೃಹದ ಅಷ್ಟೋತ್ರವನ್ನು ಪಠಿಸಿ ತುಂಬ ಒಳ್ಳೆಯದು. ಸಾಧ್ಯ ಆದರೆ ಒಮ್ಮೆ ಆದರೂ ಸಹ ಏನು ನಮ್ಮ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನಕ್ಕೆ ಕರು ಹೋಗಿ ಬನ್ನಿ, ಇಲ್ಲ ಅಂದರೆ ಗಾಣಗಾಪುರಕ್ಕೆ ಹೋಗಿ ದತ್ತಾತ್ರೇಯ ದೇವಸ್ಥಾನ ಮಾಡ್ಕೊ ಹೋಗಿ ದರ್ಶನ ಮಾಡ್ಕೊಂಬನ್ನಿ, ಇಲ್ಲ ಒಂದು ನಮ್ಮ ಶಿವಮೊಗ್ಗ ಸಾಗರದಲ್ಲಿರ್ತಕ್ಕಂಥ ವರದಹಳ್ಳಿಗೆ ಹೋಗಿ ಬನ್ನಿ ಶ್ರೀಧರ ಸ್ವಾಮಿಗಳ ಸನ್ನಿಧಾನ, ಇಲ್ಲಾಂದರೆ ಯಾವುದಾದ್ರೂ ನಿಮ್ಮ ಗುರುಮಠ ಗುರುಪೀಠಗಳಿಗೆ ಹೋಗಿ ಒಂದು ನಮಸ್ಕಾರ ಮಾಡಿಕೊಂಡು ನಂಗೆ ಗುರುಬಲ ಪ್ರಾರಂಭವಾಗ್ತಾ ಇದೆ ಅಥವಾ ಪ್ರಾರಂಭವಾಗಿದೆ ನಂಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಅಂತ ಗುರುಗಳಿಂದ ಒಂದು ಮಂತ್ರಾಕ್ಷತೆ ಆಶೀರ್ವಾದ ತೊಗೊಂಡು ಬನ್ನಿ ಗೊತ್ತಲ್ವ. ಇದು ಬಹಳ ಅನುಕೂಲ ಆಗ್ತದೆ ನಿಮಗೆ. ಅದಾದ ಮೇಲೂ ಸಹ ತಿಂಗಳಿಗೊಮ್ಮೆ ಆದರೂ ನಿಮ್ಮ ಮನೆಯಲ್ಲಿರೋ ವಾರಕ್ಕೊಮ್ಮೆ ಗುರುವಾರ ಗುರುವಾರ ಆದರೂ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿ ಟೆಂಪಲು ಸಾಯಿಬಾಬಾ ಟೆಂಪಲ್ಗೂ ಹೋಗಿ ಬರ್ತಾ ಇರಿ, ತುಂಬ ಅನುಕೂಲ, ತುಂಬ ಒಳ್ಳೆಯದು ಗೊತ್ತಲ್ವ. ಸೊ ಒಳ್ಳೆಯ ಹೋಪ್ಸ್ ಇದೆ ನನಗೆ, ಕನ್ಯಾರಾಶರ ಮೇಲೆ ತುಂಬ ಒಳ್ಳೆಯ ಇದಿದೆ, ಆಗುತ್ತೆ ಒಳ್ಳೇದಾಗುತ್ತೆ ಅಂತ. ಏನೇ ಆಗಲಿ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಜನ್ಮದಿನಾಂಕ ಜನ್ಮ ಸಮಯ ಜನ್ಮಸ್ಥಳ ಕಳಿಸಿ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಗುರುಬಲ ಸ್ಟಾರ್ಟ್ ಆಗ್ತದೆ, ಏನಾದರೂ ಪ್ಲ್ಯಾನ್ ಮಾಡಬೇಕು ಅಂದರೆ ಒಂದು ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಜೊತೆಗೆ ಕಡ್ಡಾಯವಾಗಿ April 1 ನಾವು ಮಾಡ್ತಾ ಇರತಕ್ಕಂಥ ಮಹಾಗುರು ಶಾಂತಿ ಹೋಮ ಅಮಾವಾಸ್ಯೆ ಪರ್ವಕಾಲ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಹಾಗೂ ಈ ಒಂದು ರತ್ನವನ್ನು ಕರ್ಣಕವರ್ಣಿಕ ರತ್ನವನ್ನು ಧಾರಣೆ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಏನು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.